ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಕನಸು ಕಿಚನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ತರಕಾರಿಗಳನ್ನ ಫ್ರಿಜ್ಜಲ್ಲಿ ಹೇಗೆ ಸ್ಟೋರ್ ಮಾಡೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ, ಹೇಗೆ ಇವತ್ತಿನ ವ್ಲಾಗ್ ಏನಿದೆ ಅಂತ ಹೇಳಿಬಿಟ್ಟು ಸ್ಟಾರ್ಟ್ ಮಾಡೋಣ. ಸೊ ನೋಡಿ ಸ್ನೇಹಿತರೆ, ನಾನು ಫಸ್ಟು ಬಾಕ್ಸ್ಗಳಿಗೆ ನ್ಯೂಸ್ ಪೇಪರ್ನ ಹಾಕ್ಕೊಂಡು ಈಗ ಪುದೀನ ಸೊಪ್ಪನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಸೊ ನೀವು ಪೇಪರ್ ಇಲ್ಲ ಅಂತಂದರೆ ಟಿಶ್ಯೂನ ಹಾಕೋಬೋದು, ಟಿಶ್ಯೂ ಇಲ್ಲ ಅಂದರೆ ಪೇಪರ್ನ ಕೂಡ ಹಾಕೋಬೋದು, ಎರಡು ಕೂಡ ಹಾಕೋಬೋದು ಸ್ನೇಹಿತರೆ. ನನ್ನ ಹತ್ರ ಟಿಶ್ಯೂ ಇರಲಿಲ್ಲ, ಅದಕ್ಕೋಸ್ಕರ ನಾನು ನ್ಯೂಸ್ ಪೇಪರ್ನ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೇ ಥರನೇ ಈಗ ನಾನು ಕೊತ್ತಂಬರಿನ ಕೂಡ ಸ್ಟೋರ್ ಮಾಡ್ಕೊಳ್ತೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ 15 ಡೇಸ್ವರೆಗೂ ಕೆಡೋದಿಲ್ಲ. ಹಾಗೆ ಬೇರೆ ಬಾಕ್ಸಲ್ಲೇ ಇಟ್ಟರೆ ಅದು ನೀರಿನ ಅಂಶ ಜಾಸ್ತಿ ಆಗಿ ಒದ್ದೆ ಆಗಿಬಿಡುತ್ತೆ, ಕೊಳೆದೋಗ್ಬಿಡುತ್ತೆ ಒಳಗಡೆ. ಅದಕ್ಕೋಸ್ಕರ ನ್ಯೂಸ್ ಪೇಪರ್ ಹಾಕಿ ಇಟ್ಕೊಳ್ಳೋದ್ರಿಂದ ಏನೂ ಆಗೋದಿಲ್ಲ. ಸೊ ನಾನು ಅದನ್ನು ಕೂಡ ಹಾಗೆ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಎಲೆಕೋಸನ್ನ ತಂದಿದ್ದೆ, ಅದನ್ನು ಕೂಡ ನ್ಯೂಸ್ ಪೇಪರಲ್ಲಿ ಇಟ್ಟು ರೋಲ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ವೆಜಿಟೇಬಲ್ಸ್ ಇಡ್ತೀವಲ್ಲ ಅದರೊಳಗಡೆ ಇಟ್ಕೊಳ್ತಾ ಇದ್ದೀನಿ. ಸೊ ಸೀಮೆ ಬದನೆಕಾಯಿನೂ ಕೂಡ ಅಷ್ಟೇ ಸ್ನೇಹಿತರೆ, ಸೇಮ್ ನ್ಯೂಸ್ ಪೇಪರಲ್ಲಿ ಕ್ಲೋಸ್ ಮಾಡೋಕ್ಕೆ ಹೋದೆ, ಅಲ್ಲಿ ಸ್ವಲ್ಪ ಪೇಪರ್ ಕಿತ್ಕೊಂಡು ಸೊ ಅದ್ರ ಮೇಲೆ ಇನ್ನೊಂದು ಪೇಪರ್ನ ಹಾಕಿ ಸೊ ನಾನು ಈ ಥರ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿ ಇಟ್ಕೊಳ್ಳೋದ್ರಿಂದ ಸ್ನೇಹಿತರೆ 15 ಡೇಸ್ವರೆಗೂ ಈಗ ತಂದಿರೋ ಥರನೇ ಫ್ರೆಶ್ ಆಗಿರುತ್ತೆ. ಅದಕ್ಕೋಸ್ಕರನೇ ಸೊ ನೋಡಿ, ನಾನು ಬದನೆಕಾಯಿನ ಕವರಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಒಂದು ಪ್ಲಾಸ್ಟಿಕ್ ಚಿಕ್ಕ ಕವರಲ್ಲಿ ಹಾಕಿಟ್ಕೊಂಡು ಗಂಟು ಹಾಕಿ ಅದರಲ್ಲಿ ಸ್ಟೋರ್ ಮಾಡ್ಕೊಳ್ತೀನಿ. ಈ ಥರ ನೀವು ತರಕಾರಿಗಳನ್ನ ಸ್ಟೋರ್ ಮಾಡೋದ್ರಿಂದ ನಿಮ್ಮ ತರಕಾರಿಗಳು ಬೇಗ ಹಾಳಾಗೋದಿಲ್ಲ. ಸೊ ಇದೆಲ್ಲ ತರಕಾರಿನೂ ನೀವು ಹಾಗೆ ಅದರಲ್ಲೇ ಪಕ್ಕ ಜೋಡಿಸಿ ಇಟ್ಬಿಟ್ರೆ ಒಂದು ಹಾಳಾದರೂ ಕೂಡ ಎಲ್ಲ ತರಕಾರಿನೂ ಹಾಳಾಗುತ್ತೆ ಸ್ನೇಹಿತರೆ. ಸೊ ಹಾಗಾಗಿ ಎಲ್ಲನೂ ನಾವು ನೀಟಾಗಿ ಇಟ್ಕೋಬೇಕು. ನಾವು ತರಕಾರಿಗಳು ಎಷ್ಟು ರೇಟ್ ಇದೆ ಅಂತ ನಿಮಗೆ ಗೊತ್ತು. ಅಷ್ಟೆಲ್ಲ ದುಡ್ಡು ಕೊಟ್ಟು ತಂದು ಹಾಳು ಮಾಡ್ಕೊಳ್ಳೋದ್ರಿಂದ ಏನೂ ಲಾಭ ಇಲ್ಲ. ಅದಕ್ಕೋಸ್ಕರನೇ ನಾವು ಎಷ್ಟು ಸೇಫ್ಟಿಯಾಗಿ ನೋಡ್ಕೊಳ್ತೀವೋ ಅಷ್ಟು ಸೇಫ್ಟಿಯಾಗಿರುತ್ತೆ. ಸೊ ದುಡ್ಡು ಕೂಡ ನಮಗೆ ಎಷ್ಟು ವೇಸ್ಟ್ ಮಾಡೋಕ್ಕಾಗಲ್ಲ. ಇವಾಗ ಕೊರೋನಾ ಟೈಮ್ ಅದು ಇದು ಅಂತ ಹೇಳೋದ್ರಿಂದ ತರಕಾರಿಗಳಿಗಿರೋ ರೇಟು ಯಾವುದಕ್ಕೂ ಇಲ್ಲ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಈ ಥರ ಹೇಳ್ತಾ ಇದ್ದೀನಿ. ಸೊ ನೋಡಿ, ಈಗ ನಾನು ಬೀನ್ಸ್ನ ಬಿಡಿಸ್ಕೊಂಡಿರಲಿಲ್ಲ, ಸೊ ಈಗ ಬಿಡಿಸ್ತಾ ಇದ್ದೀನಿ. ಸೊ ಎಲ್ಲ ತುದಿಗಳನ್ನು ಬಿಡಿಸ್ಕೊಂಡು ಒಂದು ನ್ಯೂಸ್ ಪೇಪರ್ನ ಇಟ್ಟಿದ್ದೀನಿ. ನ್ಯೂಸ್ ಪೇಪರ್ ಮಧ್ಯದಲ್ಲಿ ಇಡ್ತಾ ಇದ್ದೀನಿ. ಸೊ ಇದನ್ನೆಲ್ಲನೂ ಬಿಡಿಸ್ಕೊಂಡು ನ್ಯೂಸ್ ಪೇಪರ್ ಮಧ್ಯದಲ್ಲಿ ಇಟ್ಟು ನ್ಯೂಸ್ ಪೇಪರ್ನ ರೋಲ್ ಮಾಡಿ ಆ ಕಡೆ ಈ ಕಡೆ ಕಾರ್ನರ್ನ ಕ್ಲೋಸ್ ಮಾಡಿ ನೀವು ಇಟ್ಟರೆ ಫ್ರಿಜ್ಜಲ್ಲಿ ನಾನು ಹೇಳ್ದಂಗೆ 20 ಡೇಸ್ ಇರುತ್ತೆ ಸ್ನೇಹಿತರೆ. ಈ ಬೀನ್ಸ್ ಮಾತ್ರ ಏನೂ ಕೆಡೋದಿಲ್ಲ, ಒಂಚೂರು ಹಾಳಾಗೋದಿಲ್ಲ. ಸೊ ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ವೀಡಿಯೋಗೋಸ್ಕರ ಯಾವುದೂ ಮಾಡ್ತಾಯಿಲ್ಲ. ಸೊ ನಮ್ಮ ಮನೇಲಿ ಇದೇ ಥರನೇ ಯಾವಾಗಲೂ ವೀಕ್ಲಿ 1 ಟೈಮ್ ಇಲ್ಲಾಂದರೆ 15 ಡೇಸ್ಗೆ 1 ಟೈಮ್ ಅಷ್ಟೇ ನಾವು ತರಕಾರಿ ತೊಗೊಂಡು ಬರೋದು. ಸೊ ನಾನು ಇಲ್ಲೆಲ್ಲೂ ನಿಯರ್ ಬೈ ತೊಗೊಳ್ಳೋಲ್ಲ, ಇಲ್ಲೆಲ್ಲ ಜಾಸ್ತಿ ಬನಶಂಕರಿಯಿಂದನೇ ತೊಗೊಂಡು ಬರೋದು. ಸೊ ಅಮ್ಮ ಎಲ್ಲನೂ ತೊಗೊಬಂದಿದ್ರು, ನಾನು ಹೋಗೋದಿಲ್ಲ, ಅಮ್ಮ ಹೋದಾಗ ತಂದು ಕೊಡ್ತಾರೆ. ಸೊ ತಂದು ಕೊಟ್ಟಿದ್ರು, 2 ಡೇಸ್ ಆಗಿತ್ತು. ಸೊ ನಾನು ಹಾಗೆ ಎಲ್ಲ ತೊಳೆದು ಹೊರಗಡೆ ಇಟ್ಬಿಟ್ಟಿದ್ದೆ. ಇವತ್ತು ಎಲ್ಲನೂ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕನಸು ಇದ್ದಾಗ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅವಳು ಮಲಗಿದ್ದಾಳೆ ಇವಾಗ, ಅದಕ್ಕೋಸ್ಕರ ಎಲ್ಲ ಸ್ಟೋರ್ ಮಾಡ್ಕೊಳ್ತಾ ಇದ್ದೆ. ಹಾಗೆ ವೀಡಿಯೋ ಮಾಡಿ ನಿಮ್ಮ ಹತ್ರ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಫೈನಲಿ ಎಲ್ಲ ಬೀನ್ಸು ಬಿಡಿಸಿದ್ದೀನಿ. ನೋಡಿ, ನಾನು ಈಗ ಈ ಥರ ರೋಲ್ ಮಾಡಿಕೊಂಡು ಈ ಕಡೆ ಕಾರ್ನರು ಮತ್ತು ಆ ಕಡೆ ಕಾರ್ನರ್ನ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ಥರ ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಟರೆ ಸೊ 20 ಡೇಸ್ ಆರಾಮಾಗಿ ಯೂಸ್ ಮಾಡ್ಬೋದು ನೀವು, ಯಾವುದೇ ರೀತಿ ಕೊಳ್ತೋಗೋದಿಲ್ಲ. ಸೊ ನಾನು ಕ್ಯಾರೆಟ್ನ ಕೂಡ ಈಗ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ. ಸೊ ಈಗ ಎಲ್ಲ ಆಗಿದೆ. ಈಗ ಬೆಂಡೆಕಾಯಿ ಸ್ನೇಹಿತರೆ, ಬೆಂಡೆಕಾಯಿಯೂ ಅಷ್ಟೇ. ಸೊ ಯಾವುದೇ ಚೆನ್ನಾಗಿಲ್ಲ ಅದನ್ನೆಲ್ಲ ತೆಗೆದು ಹಾಕಿಬಿಟ್ಟು ಚೆನ್ನಾಗಿರೋದಷ್ಟು ಮಾತ್ರ ನಾನೀಗ ನ್ಯೂಸ್ ಪೇಪರಲ್ಲಿ ರೋಲ್ ಮಾಡಿ ಇಟ್ಕೊಳ್ತೀನಿ. ನ್ಯೂಸ್ ಪೇಪರಲ್ಲಿ ರೋಲ್ ಮಾಡಿ ಇಟ್ಕೊಳ್ಳೋದು, ಟಿಶ್ಯೂ ಪೇಪರಲ್ಲಿ ರೋಲ್ ಮಾಡಿ ಇಟ್ಕೊಳ್ಳೋದು ಎರಡೂ ಒಂದೇ. ಸೊ ಈಗ ಅದನ್ನು ಕೂಡ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿ ಈಗ ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಸೊ ಟೊಮೊಟೊ ಹಣ್ಣೆಲ್ಲ ಏನಿದೆ ಇದನ್ನೆಲ್ಲ ನಾನು ಆಲ್ರೆಡಿ ತೊಳೆದು ಇಟ್ಟಿದ್ದೆ. ಸೊ ಹಾಗೆ ಒದ್ದೆ ಇತ್ತು, ಸ್ವಲ್ಪ ಒರೆಸಿಟ್ಕೊಂಡಿದ್ದೀನಿ. ಸೊ ಗೆಡ್ಡೆಕೋಸು ನೋಡಿ ಸ್ನೇಹಿತರೆ, ಒಂದೊಂದು ಹಾಳಾಗ್ಬಿಟ್ಟಿದೆ ಆಲ್ರೆಡಿ. ಸೊ ಅದಕ್ಕೆ ನಾನು ಇವಾಗ ಅದನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ. ಫಸ್ಟು ಟೊಮೊಟೊ ಹಣ್ಣನ್ನು ಜೋಡಿಸಿ ಇಟ್ಕೊಂಡ್ಬಿಡ್ತೀನಿ ನಾನು. ಈ ಥರ ಒಂದು ಬುಟ್ಟಿ, ಚಿಕ್ಕ ಬುಟ್ಟಿಯಲ್ಲಿ ನಾನು ಟೊಮೊಟೊ ಹಣ್ಣನ್ನೆಲ್ಲ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಸೊ ನನ್ನ ಮಗ ಅವಾಗವಾಗ ಮಧ್ಯೆ ಬರ್ತಾ ಇದ್ದಾನೆ, ಯಾರು ಏನೂ ತಿಳ್ಕೊಬೇಡಿ. ಅವನಿಗೆ ಕ್ಯಾಮ್ರಾ ಮುಂದೆ ಬರೋದಂದರೆ ತುಂಬಾ ಇಷ್ಟ, ಅದಕ್ಕೆ ಬರ್ತಾ ಇದ್ದಾನೆ. ಹೇಳಿದ್ರೆ ಕೇಳಲ್ಲ ಅವನು, ಆಟ ಮಾಡ್ತಾನೆ. ಸರಿ, ಅದಕ್ಕೆ ಸುಮ್ಮನೆ ಇದ್ದೀನಿ ಅಷ್ಟೇ. ಇವಾಗ ಟೊಮೊಟೊ ಹಣ್ಣನ್ನೆಲ್ಲ ನಾನು ತೆಗೆದು ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಗೆಡ್ಡೆಕೋಸನ್ನು ಸ್ವಲ್ಪ ಹಾಳಾಗಿಬಿಟ್ಟಿತ್ತು, 2 ಡೇಸ್ ಆಗೋಗಿತ್ತಲ್ಲ, ನಾನು ನೋಡಿರಲಿಲ್ಲ. ಸೊ ಈಗ ಚೆನ್ನಾಗಿರೋ ಗೆಡ್ಡೆಕೋಸನ್ನೆಲ್ಲ ಚಿಪ್ಪೆಯನ್ನು ತೆಗೆದು ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಸೊ ಗೆಡ್ಡೆಕೋಸನ್ನ ನಾನು ಯಾವಾಗಲೂ ಹೀಗೆ ಮಾಡೋದು.
ಹಾಗೆ ಇಟ್ಕೊಳ್ತಾ ಇದ್ದೆ ಈ ಥರ ಪೇಪರ್ ರೋಲ್ ಮಾಡಿ. ಇವತ್ತು ಸ್ವಲ್ಪ ಚೆನ್ನಾಗಿಲ್ಲ, ಕೆಟ್ಟೋಗಿದೆ ಸ್ನೇಹಿತರೆ. ನಾನು ತಿರ್ಗಾ ಅದನ್ನು ಹಾಗೆ ಇಡೋಕೆ ಹೋದರೆ ಪೇಪರಲ್ಲಿ ರೋಲ್ ಮಾಡಿ ಇನ್ನೂ ಕೆಟ್ಟು ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಎಲ್ಲನೂ ಕಟ್ ಮಾಡಿ ಚಿಕ್ಕದಾಗಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಸೊ ಈ ಥರ ಮಾಡೋದ್ರಿಂದ ನಿಮ್ಮ ತರಕಾರಿಗಳು ಫ್ರಿಜ್ಜಲ್ಲಿ 15 days to 20 days ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು ಸ್ನೇಹಿತರೆ. ಸೊ ನಿಮ್ಮೆಲ್ಲರಿಗೂ ಈ ಒಂದು ಟಿಪ್ಸ್ ಉಪಯೋಗ ಆಗುತ್ತೆ ಅಂತ ತಿಳ್ಕೊಂಡು ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ನಿಮಗೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದೊಂದು ಸಬ್ಸ್ಕ್ರೈಬು ಕೂಡ ನನಗೆ ತುಂಬಾ ಇಂಪಾರ್ಟೆಂಟು ಸ್ನೇಹಿತರೆ. ಪ್ಲೀಸ್ ಮರಿದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಡಿ, ಈಗ ನಾನು ಎಲ್ಲನೂ ಕಟ್ ಮಾಡಿದ್ದೀನಿ. ಮಧ್ಯೆ ನನ್ನ ಮಗ ಬಂದು ಆಟಾಡ್ತಾ ಇದ್ದಾನೆ. ಸೊ ಯಾರು ತಿಳ್ಕೊಳಕ್ಕೆ ಹೋಗಬೇಡಿ, ಅವನಿಗೆ ಕ್ಯಾಮ್ರಾ ಮುಂದೆ ಬರೋದಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ಬರ್ತಾನೆ ಇದ್ದಾನೆ. ಹೋಮ್ವರ್ಕ್ ಮಾಡು ಅಂತ ಕೂರಿಸಿದ್ದೆ, ಅವ್ನು ಹೋಮ್ವರ್ಕ್ ಮಾಡ್ತಾಯಿಲ್ಲ, ಓಡಾಡ್ತಾ ಇದ್ದಾನೆ. ಸೊ ಈಗ ಅವರೆಕಾಯಿ, ಬಟಾಣಿ, ಕೊತ್ತಂಬರಿ, ಪುದೀನ ಎಲ್ಲನೂ ನಾನು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ. ಸೊ ಅವರೆಕಾಯಿ ಮತ್ತು ಬಟಾಣಿ ನೀವು ಫ್ರೀಝರ್ ಅಂದರೆ ಐಸ್ ಇಡ್ತೀವಲ್ಲ ಸ್ನೇಹಿತರೆ, ಅಲ್ಲಿ ನೀವು ಇಟ್ಕೊಂಡ್ರೆ 1 ತಿಂಗಳು ಕೂಡ ಯೂಸ್ ಮಾಡ್ಬೋದು ನೀವು, ಏನೂ ಆಗೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಆವಾಗ ತೆಗೆದು ನೀವು ಯೂಸ್ ಮಾಡ್ಕೊಳ್ಳೋಕೆ ಫ್ರೆಶ್ಶಾಗೇ ಇರುತ್ತೆ. ಸೊ ನೋಡಿ, ಸೊಪ್ಪು ಕೂಡ ತಂದಿದ್ರು ಅಂತ ಹೇಳಿದ್ನಲ್ಲ, ಅತ್ತೆ ತಂದಿದ್ರು ಸೊಪ್ಪನ್ನು. ನಾನು ಇವಾಗ ಸೊಪ್ಪು ಸಾಂಬಾರು ಮಾಡಬೇಕು, ಅದರಿಂದ ನಾನು ಹೀಗೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನೆಲ್ಲ ಬಿಡಿಸಿ. ನೋಡಿ, ಹಾಗೆ ಕವರಲ್ಲಿ ಇಟ್ಟಿದ್ದಕ್ಕೆ ಒಂದೊಂದು ಕೊಳ್ತೋಗಿದೆ. ಸೊ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು ನಾನು ಪಾತ್ರೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಸೊ ನೀವು ಅವಾಗ ಯೂಸ್ ಮಾಡಲ್ಲ ಅಂತ ಹೇಳಿದ್ರೆ ಫ್ರಿಜ್ಜಲ್ಲಿ ಇಡೋದಕ್ಕಿಂತ ಫ್ರೆಂಡ್ಸ್, ಫ್ರಿಜ್ಜಲ್ಲಿ ಇದು ಸೊಪ್ಪೆಲ್ಲ ಚೆನ್ನಾಗಿರಲ್ಲ. ಸಪ್ರೇಟಾಗಿ ಒಂದೊಂದನ್ನೇ ಬಿಡಿಸಿ ನೀವು ಇಡಬೇಕಾಗುತ್ತೆ. ಇಲ್ಲ ಎಲ್ಲ ನಾನು ಒಟ್ಟಿಗೆ ಇಡಬೇಕು ಅಂತ ಹೇಳಿದ್ರೆ, ಸೊ ನಾರ್ಮಲ್ ಟೆಂಪ್ರೇಚರಲ್ಲಿ ಕಿಚನಲ್ಲೇ ಒಂದು ಟವಲ್ನ ನೀವು ಒದ್ದೆ ಮಾಡಿ, ಆ ಒದ್ದೆ ಟವಲಲ್ಲಿ ಸೊಪ್ಪನ್ನೆಲ್ಲ ಇಟ್ಟು ರೋಲ್ ಮಾಡಿ ಕಾರ್ನರ್ಸ್ ಎಲ್ಲ ಕ್ಲೋಸ್ ಮಾಡಿ ಇಟ್ಟರೆ ಸೊ 2 days ಇರುತ್ತೆ, ಏನೂ ಆಗೋದಿಲ್ಲ. ಆವಾಗವಾಗ ನೀರನ್ನ ಚುಮ್ಗಿಸ್ತಾ ಇರಬೇಕು ಬಟ್ಟೆ ಮೇಲೆ, ಇಲ್ಲಾಂದರೆ ಬಟ್ಟೆನ ತೆಗೆದು ಸೊ ಈವ್ನಿಂಗ್ 1 ಟೈಮು ಆಮೇಲೆ ಮಾರ್ನಿಂಗ್ 1 ಟೈಮು ಒದ್ದೆ ಮಾಡಿ ತಿರ್ಗಾ ರೋಲ್ ಮಾಡಿ ಇಟ್ಟರೆ 2 ದಿನ ಚೆನ್ನಾಗಿರುತ್ತೆ ಸೊಪ್ಪು. ಸೊ ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ನಾನು ಈ ರೀತಿಯಾಗಿ ಎಲ್ಲನೂ ರೆಡಿ ಮಾಡಿದ್ದೀನಿ. ಸೊ ಈ ರೀತಿ ಎಲ್ಲ ರೆಡಿ ಆದಮೇಲೆ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಳೋದು ಅಷ್ಟೇ ಸ್ನೇಹಿತರೆ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆಲ್ಲ ಇದು ಉಪಯುಕ್ತವಾದ ವೀಡಿಯೋ ಅಂತ ತಿಳ್ಕೊಂಡು ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ಚಾನಲ್.